ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ. ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾನಗರದ ಅಂಬಾಭವಾನಿ ನಗರದಲ್ಲಿ ಶ್ರೀ ಅಂಬಾಭವಾನಿ ಅಮ್ಮನವರ 22ನೇ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಿರಾದ ಭವಾನಿ ನಗರದಲ್ಲಿರುವ ಐತಿಹಾಸಿಕ ಪ್ರಸಿದ್ಧ ಅಂಬಾಭವಾನಿ ದೇವಾಲಯದಲ್ಲಿ ಅಂಬಾಭವಾನಿ ಅಮ್ಮನವರ 22ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಸಂಜೆ 8 ಗಂಟೆಗೆ ದೇವಾಲಯದಲ್ಲಿ ಸುಮಂಗಲಿಯರಿಂದ ಸಾಮೂಹಿಕ ಲಕ್ಷ್ಮೀ ಪೂಜೆ ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಲಾಡ ಸಮಾಜದ ಮಹಿಳೆಯರು ಭಾಗವಹಿಸಿದ್ದರು. ಲಕ್ಷ್ಮೀ ಪೂಜೆಯ ನಂತರ ಅಂಬಾಭವಾನಿ ಅಮ್ಮನವರಿಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಕಾರ್ಯಕ್ರಮದಲ್ಲಿ ದೇವಾಲಯ ನಿರ್ವಹಣಾ ಸಮಿತಿ ಸದಸ್ಯರಾದ ಬಿಎಸ್ ವಿಜಯ್ ಕುಮಾರ್, ಉದಯ್ ಕುಮಾರ್, ಲಾಡರ ಸಮಾಜದ ಮುಖಂಡರಾದ ಎಸ್ಎನ್ ಕೃಷ್ಣಯ್ಯ, ಅಶೋಕ್ ಕುಮಾರ್, ಎಸ್ಜಿ ನರಸಿಂಹಮೂರ್ತಿ, ಯುವಕ ಸಂಘದ ಲಕ್ಷ್ಮೀಕಾಂತ್ ಮುಂತಾದವರು ಉಪಸ್ಥಿತರಿದ್ದರು. ದಿನಾಂಕ 10/2/2019 ಬೆಳಗ್ಗೆ 10 ಗಂಟೆಗೆ ವಿದ್ಯಾಗಣಪತಿ ದೇವಾಲಯದಿಂದ ಆರತಿ ಮತ್ತು ಕಳಸ ಹೊತ್ತ ಸುಮಂಗಲಿಯರೊಂದಿಗೆ ಶೋಭಾಯಾತ್ರೆ ಸಿರಾದ ರಾಜಬೀದಿಗಳಲ್ಲಿ ನಡೆದು ಅಂಬಾಭವಾನಿ ದೇವಾಲಯ ತಲುಪಿತು. ದೇವಾಲಯದಲ್ಲಿ ಮಧ್ಯಾಹ್ನ ಅಪಾರ ಸಂಖ್ಯೆಯ ಭಕ್ತಾದಿಗಳು ಹಾಗೂ ಅತಿಥಿಗಳ ಉಪಸ್ಥಿತಿಯಲ್ಲಿ ದುರ್ಗಾ ಹೋಮದ ಪೂರ್ಣಾಹುತಿ, ಅಂಬಾಭವಾನಿ ಅಮ್ಮನವರಿಗೆ ಮತ್ತು ಆಂಜನೇಯ ಸ್ವಾಮಿಗೆ ವಿಶೇಷ ಮಂಗಳಾರತಿ, ನಂತರ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಎಲ್ಲಾ ಪೂಜಾ ಕಾರ್ಯಕ್ರಮಗಳು ಸಮಸ್ತ ಭಕ್ತರ ಸಹಕಾರ ಹಾಗೂ ಅಂಬಾಭವಾನಿ ಮತ್ತು ಆಂಜನೇಯ ಸ್ವಾಮಿ ದೇವಾಲಯದ ನಿರ್ವಹಣಾ ಸಮಿತಿ ನೇತೃತ್ವದಲ್ಲಿ ಯಶಸ್ವಿಯಾಗಿ ಜರುಗಿತು. ಹೇಳಿ ಶಿರಾ ನಾಗರಿಕರಲ್ಲಿ ಮತ್ತು ಶಿರಾ ತಾಲೂಕಿನ ಜನತೆಯಲ್ಲಿ ಶಿರಾದ ಐತಿಹಾಸಿಕ ಅಂಬಾಭವಾನಿ ದೇವಾಲಯದ ಟ್ರಸ್ಟ್ ಮತ್ತು ಲಾಡ್ ಸಮಾಜದ ವತಿಯಿಂದ ಈ ದಿವಸ ಸುಮಾರು 100 ವರ್ಷ ಇತಿಹಾಸ ಇರತಕ್ಕಂಥ ಅಂಬಾಭವಾನಿ ದೇವಸ್ಥಾನ ಹೀಗೆ 21-22ನೇ ವರ್ಷದಿಂದ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇದುವರೆಗೂ ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನು ಬಹಳ ವೈಭವಿತವಾಗಿ ವಿಜೃಂಭಣೆಯಿಂದ ಹಾಗೂ ಭಕ್ತಿಪೂರ್ವಕವಾಗಿ ಈ ಲಾಡ್ ಸಮಾಜವನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು 22ನೇ ವಾರ್ಷಿಕೋತ್ಸವ. ಇರುವ ದೇವಸ್ಥಾನ ಹಿಂದಿನ ಕುಲ ಬಾಂಧವರಿಂದ ಪ್ರಸಿದ್ಧಿಯಾದಂಥ ಈ ದೇವಸ್ಥಾನ, ಅನೇಕ ಗಣ್ಯ ಮಹನೀಯರು ಮಹಾರಾಜರು ಸಮೇತ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಸುಧಾಮೂರ್ತಿ ಇಂಥವರು, ಅನೇಕ ಗಣ್ಯರು, ಶಾಸಕರು, MPಗಳು, ಮಿನಿಸ್ಟರ್ ಎಲ್ಲ ಬಂದು ಈ ದೇವಸ್ಥಾನದಲ್ಲಿ ಅಮ್ಮನವರ ಸೇವೆಯನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ.
ಅಂಬಾಭವಾನಿ ದೇವಸ್ಥಾನದ ದೃಷ್ಟಿ ಇವತ್ತಿನ ದಿವಸ 22ನೇ ವಾರ್ಷಿಕೋತ್ಸವ ಯಶಸ್ವಿಯಾಗಿ ನಡೀತಾ ಇದೆ. ಬೆಳಿಗ್ಗೆಯಿಂದ ಹೋಮ ಹವನಾದಿಗಳೆಲ್ಲ ಚೆನ್ನಾಗಿ ನಡೀತು ವಿಜೃಂಭಣೆಯಿಂದ. ಈಗ ಸಾಯಂಕಾಲ ನಮ್ಮ ಶಿರಾ ಟೌನಿನಲ್ಲಿ ರಾಜಬೀದಿಯಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಸಹ ಸಾಯಂಕಾಲ ಹೊರಡ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರಾದ ನಮ್ಮ ಎಲ್ಲ ಸಮುದಾಯದ ಎಲ್ಲ ಜನರು ಹಾಗೂ ನಮ್ಮ ಜೊತೆ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಮಧುಗಿರಿ ಉಪವಿಭಾಗಾಧಿಕಾರಿಯವರು ಎಲ್ಲರೂ ನಮಗೆ ಸಹಕಾರವನ್ನು ನೀಡಿರುತ್ತಾರೆ. 22ನೇ ವಾರ್ಷಿಕೋತ್ಸವ ಏನು ನಾವು ನಡೆಸ್ತಾ ಇದ್ದೀವಿ, ಇದು ನಮ್ಮ ಇಡೀ ಲಾರ್ಜ್ ಸಮಾಜ ಬಾಂಧವರು ನಮ್ಮ ಒಂದು ಈ ಒಂದು ಇಡೀ ನಮ್ಮ ಸಮಿತಿಗೆ ಎಲ್ಲ ಹೋಗ್ಬಿಟ್ಟು ನಿನ್ನೆ ಈ ಒಂದು ಉತ್ಸವಕ್ಕೆ ನಿನ್ನೆಯೇ ಸಾಯಂಕಾಲ ಲಕ್ಷ್ಮೀ ಪೂಜೆ ಇತ್ತು. ಲಕ್ಷ್ಮೀ ಪೂಜೆ ಆಯಿತು. ಇವತ್ತು ಬೆಳಿಗ್ಗೆ ವಿದ್ಯಾಗಣಪತಿ ವಿದ್ಯಾಗಣಪತಿ ಇದರಿಂದ ಆರತಿ ಆರತಿ ತಗೊಂಡಿದ್ವಿ. ಆರತಿ ಆದ್ಮೇಲೆ ಹೋಮ ಹವನ ಎಲ್ಲ ನಡೀತು. ಇದಕ್ಕೆಲ್ಲ ಕಾರಣಕರ್ತ ನಮ್ಮ ಕುಲಬಾಂಧವರಾದಂಥ ಲಾಡ್ ಸಮಾಜದವರು ಮತ್ತು ಸ್ಥಳೀಯ ಭಕ್ತರು ಭಕ್ತಾದಿಗಳು ಇದಕ್ಕೆಲ್ಲ ಸಹಕಾರ ಕೊಡ್ತಾರೆ. ಶಿರದ ವಿವೇಕ ಕ್ರೀಡಾಂಗಣದಲ್ಲಿ ವಿವಿಧ ಇಲಾಖೆಗಳ ನಡುವೆ ನಡೆದ ವಾಲಿಬಾಲ್ ಪಂದ್ಯದಲ್ಲಿ ಬೆಸ್ಕಾಂ ತಂಡ ಪ್ರಥಮ ಸ್ಥಾನ ಪಡೆದಿತ್ತು. ದಿನಾಂಕ 10/2/2019 ನಡೆದ ಫೈನಲ್ ವಾಲಿಬಾಲ್ ಪಂದ್ಯದಲ್ಲಿ ಬೆಸ್ಕಾಂ ಇಲಾಖೆ ಹಾಗೂ ಆರ್ಡಿಪಿಆರ್ ಇಲಾಖೆಗಳು ಪಾಲ್ಗೊಂಡಿದ್ದವು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿರುವ ಗಣ್ಯರಿಗೆ ಸನ್ಮಾನಿಸಲಾಯಿತು. ಕೆನರಾ ಬ್ಯಾಂಕ್ ಇವರ ಸಂಯುಕ್ತ ಆಶ್ರಯದಲ್ಲಿ 6ನೇ ವರ್ಷದ ವಾಲಿಬಾಲ್ ಟೂರ್ನಮೆಂಟ್ ನ ನಡೆಸ್ತಾ ಇದ್ದೀರಾ, ನಿಜಕ್ಕೂ ಶ್ಲಾಘನೀಯ. ಅದು ಶಿವಕುಮಾರ್ ಸ್ವಾಮಿಗಳು ಇಡೀ ಪ್ರಪಂಚದಲ್ಲೇ ಪ್ರಖ್ಯಾತರಾಗಿದ್ದಾರೆ. ಅವರ ಒಂದು ಪುಣ್ಯಸ್ಮರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಿರೋದು ನಿಜವಾಗ್ಲೂ ಯುವಕರಲ್ಲಿ ಉತ್ಸಾಹವನ್ನು ತುಂಬುವಂತ ಒಂದು ಕೆಲಸ. ಯಾಕಂದ್ರೆ ಮಾವರು ಒಂದೇ ಮಾತು ಹೇಳಿದ್ರು, ನನ್ನ ಟೀಮು ಇದು ನಿಮ್ಮ ಟೀಮು ಅಂತ. ಇದರಲ್ಲಿ ಯಾವುದೇ ಭೇದ ಭಾವ ಬೇಡ. ಒಳ್ಳೆ ಮತ್ತು ಆಡಿಪಿಆರ್ ಇಲಾಖೆಯ ಎರಡು ತಂಡಗಳು ಇವತ್ತು ಅಂತಿಮ ಘಟ್ಟಕ್ಕೆ ಬಂದಿದ್ದಾವೆ. ಫೈನಲ್ ಅಲ್ಲಿ ಸೆಣಸಾಡ್ತಾ ಇದ್ದೀರಿ, ತಾವು ತಮ್ಮೆಲ್ಲ ಒತ್ತಡಗಳನ್ನು ಬದಿಗಿಟ್ಟು ಇವತ್ತು ಓನ್ಲಿ ನಿಮ್ಮ ಈಗ ಏಕಲವ್ಯಗೆ ಹೇಗೆ ಒಂದು ಪಕ್ಷಿಯ ಕಣ್ಣನ್ನು ಬಿಟ್ಟು ಬೇರೆ ಕಣ್ಣು ಅದೇ ತರ ಇವತ್ತು ನೀವು ಇದನ್ನ ಆಟವನ್ನೇ ನೋಡ್ಬೇಕು. ಈಗ ಹಳೆದ್ ಬಿಟ್ಬಿಡಿ, ಆ ಬಿಲ್ ಮಾಡೋದು ಇದು ಮಾಡೋದು ಕರೆಂಟ್ ಮಾಡೋದು ಇರಲಿ, ಅದು ನಾವೇ ನೋಡ್ಕೊಳ್ಳೋಣ. ಇವತ್ತೇನಿದ್ರು ನೀವು ಈಗ ಆಟ ವಿವಿಧ ಇಲಾಖೆಯ ವಾಲಿಬಾಲ್ ಟೂರ್ನಮೆಂಟ್ ಏನ್ ನಡೀತಾ ಇದೆ 2019 ನಿಜವಾಗ್ಲೂ ಶ್ಲಾಘನೀಯ. ಯಾಕೆ ಅಂತ ಹೇಳಿದ್ರೆ ನಾವು ವಿವಿಧ ಕ್ರೀಡೆಗಳನ್ನ ನೋಡಿರ್ತೀವಿ, ಅವರೆಲ್ಲರೂ ಸಿಟಿಗಳಲ್ಲಿ ಇರಲಿ ಅಂತಕ್ಕಂಥ ಏನ್ ಮಾಡಿರ್ತಾರೆ ಅಂತ ಹೇಳಿದ್ರೆ 8 ವರ್ಷ ಪ್ರಾಕ್ಟೀಸ್ ಮಾಡಿಬಿಟ್ಟು 30ರಿಂದ 35 ವರ್ಷಕ್ಕೆಲ್ಲ ರಿಟೈರ್ ಆಗಿಬಿಡಿರ್ತಾರೆ. ಆದ್ರೆ ವಯೋ ಮಿತಿನೂ ಲೆಕ್ಕಿಸಿದ್ರೆ ಈ ಸಂದರ್ಭದಲ್ಲಿ ಎರಡೂ ತಂಡದ ನಾಯಕರನ್ನು ಮಾತನಾಡಿಸಿದಾಗ ವಿವಿಧ ಇಲಾಖೆಗಳ ಅಧಿಕಾರಿಗಳ ಒಂದು ಇವತ್ತೇನು ಟೂರ್ನಮೆಂಟ್ ಹಮ್ಮಿಕೊಂಡಿದ್ದರು, ಸಂತೋಷದ ವಿಚಾರ. ಇವತ್ತು ಸರ್ಕಾರಿ ನೌಕರರು ಏನಾಗಿದ್ದೀವಿ ಅಂತಂದ್ರೆ ಒಂದು ಆ ಒಂದು ಅಧಿಕಾರದ ಒಂದು ಒತ್ತಡದಲ್ಲಿ, ಕೆಲಸದ ಒತ್ತಡದಲ್ಲಿ ಇವತ್ತು ಏನಂತಂದ್ರೆ ಎಲ್ಲರಿಗೂ ಧನ್ಯವಾದಗಳು. ಸರ್, ಅಂತಿಮ ಅಂತ ತಲುಪಿದಿರಲ್ಲ, ಮೊದಲು ಪ್ರಾಕ್ಟೀಸ್ ಮಾಡಿದ್ದರ ನಿಮ್ಮ ಟೀಮು? ಪ್ರಾಕ್ಟೀಸ್ ಅಂತ ಏನಿಲ್ಲ ಸರ್, ಬೆಳಿಗ್ಗೆ ಒಂದು ವಾಕ್ ಮಾಡ್ತಾ ಇದ್ವಿ. ವಾಕ್ ಮಾಡಿದಾಗ ನಾವು ಎಲ್ಲ ಪ್ರಾಕ್ಟೀಸ್ ಮಾಡಿ ಒಂದು ಸ್ವಲ್ಪ ಇವತ್ತು ಈ ಹಂತಕ್ಕೆ ಅಂದ್ರೆ ಫೈನಲಿಗೆ ಬಂದು ನಿಂತಿದ್ದೀವಿ. ಸರ್, ಪ್ರಾಕ್ಟೀಸ್ ಮಾಡ್ತಾ ಇದ್ರಾ ನೀವು? ಒಂದು ವರ್ಷ ಆಗಿತ್ತು ಬಿಟ್ಟು ಅಲ್ಲೇ ವಾಲಿಬಾಲು ಇಲ್ಲಿ ಶಿರಾದಲ್ಲಿ ಈ ಒಂದು 3-4 ಡೇಸ್ ಇಂದ ಪ್ರಾಕ್ಟೀಸ್ ಮಾಡಿದ್ವು ಅಷ್ಟೇ. ಸರ್, ಸ್ಟೂಡೆಂಟ್ಸ್ ಲೈಫಲ್ಲಿ
ಸ್ಟೂಡೆಂಟ್ ಲೈಫಲ್ಲಿ ಅದೇ ಹೈಸ್ಕೂಲ್ ಲೆವೆಲಲ್ಲಿ ಆಡಿದ್ದು, ಅದು ಬಿಟ್ಟರೆ ಇನ್ನು ಎಲ್ಲೂ ಆಡಿಲ್ಲ. ಈ ಮೊನ್ನೆ ಯಾಕಂದ್ರೆ ಯಾರ ಅದೃಷ್ಟ ಹೇಗಿದೆ ಗೊತ್ತಿಲ್ಲ, ಲಕ್ ಇಸ್ ನೋಬಡಿ ಚೆಕ್. ಯಾರ ಅದೃಷ್ಟ ಯಾರು ಕೂಡ ತಡೆಯಕ್ಕಾಗಲ್ಲ. ನೀವು ಇಲ್ಲೇ ಇರ್ತೀರ ಹೀಗೆ ಇರ್ತೀರ ಅಂತಲ್ಲ, ನಿಮ್ಮ ಇಲಾಖೆ ಈ ಥರ ಗುರುತಿಸ್ಕೊಳ್ಬೇಕು. ಯಾವ್ದೋ ಒಂದು ಕೆಲಸ ಮಾಡ್ತಾರೆ, ಆದ್ರೆ ಅವರ ಕೆಲಸಗಳಲ್ಲಿ ಮಾಡ್ತಾ ಮಾಡ್ತಾ ಗೊತ್ತಿಲ್ಲದೆ ಯಾವ್ದೋ ಒಂದು ಪ್ರತಿಭೆ ಇರುತ್ತೆ. ಹಾಗಾಗಿ ಆ ಪ್ರತಿಭೆ ಹುಟ್ಟತಕ್ಕಂಥದ್ದು ಒಂದು ಗುರುತಲ್ಲಿ ಅದರ ಸಾವು ಮಾತ್ರ ಇಂಥ ವೇದಿಕೆಗಳಲ್ಲಿ. ಅಂತಹ ವೇದಿಕೆ ಇವತ್ತು ಇಂಥ ವೇದಿಕೆ ಮೇಲೆ ನಿಮ್ಮ ಪ್ರತಿಭೆ ಸಾಯ್ತಾ ಇದೆ ಅಂತಂದ್ರೆ ಎಲ್ಲರ ಕೈಗಳು ಕೂಡ ಸೇರಿವೆ ಇಲ್ಲಿ. ಜೋಡು ಚಪ್ಪಳೆ ಆರನೇ ವರ್ಷದ ಆಹ್ವಾನಿತ ವಿವಿಧ ಇಲಾಖೆಗಳ ವಾಲಿಬಾಲ್ ಟೂರ್ನಮೆಂಟ್ ಫೈನಲ್ ಹಂತಕ್ಕೆ ತಲುಪಿದ್ದು, ಎರಡು ತಂಡಗಳು ತಮ್ಮ ಬಲದ ಹೋರಾಟ ಮಾಡ್ತಾ ಇದಾವೆ. ವೀಕ್ಷಣೆ ಬಂದಿರ್ತಕ್ಕಂತಹ ಎಲ್ಲ ನಮ್ಮ ಸ್ಥಳೀಯ ಕ್ರೀಡಾ ನಾಗರಿಕರಿಗೂ ಹಾಗೂ ಗಣ್ಯರಿಗೂ ಕ್ರೀಡಾಪಟುಗಳಿಗೂ ಶ್ರೀ ಸ್ವಾಮಿ ವಿವೇಕಾನಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಅಭಿನಂದನೆಗಳು ಹೇಳ್ತೇವೆ. ಮೊದಲ ಸೆಟ್ಟು ಮತ್ತು ಎರಡನೇ ಸೆಟ್ಟು ಎರಡೂ ಗೆಲ್ಲುವ ಅವಕಾಶಗಳಿವೆ. ಎರಡೂ ತಂಡಗಳು ನೈ ಮಾಡಿ ನಿಂತಬೇಕು. ಎರಡೂ ತಂಡಗಳು ನೈ ಮಾಡಿ ನಿಂತಬೇಕು. ಫಸ್ಟ್ ಸೆಟ್ ಪಂದ್ಯದಲ್ಲಿ ಬೆಸ್ಕಾಂ ತಂಡ 25 ಅಂಕ ಗಳಿಸಿದರೆ ಆರ್ಡಿಪಿಆರ್ ತಂಡ 20 ಅಂಕ ಗಳಿಸಿತ್ತು. ಎರಡನೇ ಸೆಟ್ ಪಂದ್ಯದಲ್ಲಿ ಬೆಸ್ಕಾಂ ತಂಡ 25 ಅಂಕ ಗಳಿಸಿ ಪ್ರಥಮ ಬಹುಮಾನ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಎರಡನೇ ಸ್ಥಾನವನ್ನು ಆರ್ಡಿಪಿಆರ್ ಪಡೆದುಕೊಂಡಿದೆ ಹಾಗೂ ಮೂರನೇ ಸ್ಥಾನವನ್ನು ಹೈಸ್ಕೂಲ್ ಟೀಚರ್ಸ್ ಇಲಾಖಾ ತಂಡ ಪಡೆದಿದೆ. ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ರಸ್ತೆ ಸುರಕ್ಷಾ ಸಪ್ತಾಹ 2019 ಆಚರಿಸಲಾಯಿತು. ದಿನಾಂಕ 9/2/2019 ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಪಿಎಸ್ಐ ನಿರ್ಮಲರವರು ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮದ ಬಗ್ಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಪೇದೆಗಳಾದ ತಿಪ್ಪೇಸ್ವಾಮಿ ಆಚಾರ್, ಪ್ರಿನ್ಸಿಪಾಲ್ ಹನುಮಂತರಾಯಪ್ಪ ಮತ್ತು ಶಿಕ್ಷಕರಾದ ಉಮೇಶ್ ಉಪಸ್ಥಿತರಿದ್ದರು. ಬಲಕ್ಕೆ ತಿರುಗ್ತಾ ಇದ್ದೀನಿ ಅಥವಾ ಎಡಕ್ಕೆ ತಿರುಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಸಿಗ್ನಲ್ಸ್ ಮಾಡಿ ತೋರಿಸ್ತಾರೆ. ಎಸಿ ವೆಹಿಕಲ್ ಆದ್ರೆ ವಿತ್ ಲೈಟ್ ಇರುತ್ತೆ, ಲೈಟ್ ಅಲ್ಲೇನೆ ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಅವರು ಲೆಫ್ಟ್ ಇಂಡಿಕೇಟರ್ ಹಾಕಿದ್ರೆ ಲೆಫ್ಟ್ ಟರ್ನ್ ಮಾಡ್ತಾರೆ ಅಂತ, ರೈಟ್ ಗೆ ಇಂಡಿಕೇಟರ್ ಹಾಕಿದ್ರೆ ರೈಟ್ ಟರ್ನ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಾವು ಕೂಡ ಅದನ್ನ ಫಾಲೋ ಮಾಡ್ಬೇಕು. ನಮ್ದು ವಾಹನ ಇತ್ತು ಅಂತ ಎಷ್ಟರಲ್ಲಾದ್ರೂ ಹೋಗ್ಲಿ, ಸೈಕಲ್ ಅಲ್ಲಿ ಹೋಗ್ಬೋದು, ಯಾವ್ದ್ರಲ್ಲೇ ಹೋಗ್ಲಿ, ನಾವು ರಸ್ತೆ ನಿಯಮಗಳು ಏನೇನಿರ್ತವೆ ಸುರಕ್ಷತೆಗೆ ಸಂಬಂಧಿಸಿದಂಗೆ ಅದನ್ನ ನಾವು ಸ್ವಲ್ಪ ಫಾಲೋ ಮಾಡಿದ್ರೆ ನಾವು ನಮ್ಮ ಜೀವನ ರಕ್ಷಿಸ್ಕೋಬಹುದು. ಅದ್ರ ಜೊತೆಲಿ ನಾವ್ ಯಾರು ಈಗ ನಾವು ಬೈಕಲ್ಲಿ ಅಥವಾ ಕಾರಲ್ಲಿ ಹೋಗ್ತಾ ಇರ್ತೀವಿ, ಏನೋ ತಪ್ಪಿಲ್ಲದೆ ಏನೋ ನಾ ಕಡೆಯಿಂದ ಬರ್ತಾ ಇರ್ತಾನೆ, ಅವನಿಗೆ ಕುತ್ಬಿಡ್ತೀವಿ ಅಲ್ವಾ, ಅನಾವಶ್ಯಕವಾಗಿ ಅವನ್ ಫ್ಯಾಮಿಲಿ ಹಾಳಾಗುತ್ತೆ. ಆದ್ರಿಂದ ನೀವು ರಸ್ತೆ ಸುರಕ್ಷತೆನಲ್ಲಿ ಏನೇನು ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಕಡ್ಡಾಯವಾಗಿ 15 ವರ್ಷದ ಆದ ನಂತರನೇ ನೀವು ದ್ವಿಚಕ್ರ ವಾಹನಗಳನ್ನ ಓಡಾಡ್ಲಿಕ್ಕೆ ನೀವು ವಿತ್ ಲೈಸೆನ್ಸ್ ತಗೊಂಡು ನೀವು ದ್ವಿಚಕ್ರ ವಾಹನಗಳನ್ನ ಚಾಲನೆ ಮಾಡ್ಬೇಕು. ಅದ್ರ ಜೊತೆಗೆ ಕಾರ್ ಇರ್ಬೋದು ಮತ್ತೆ ಹೆವಿ ವೆಹಿಕಲ್ ಇರ್ಬೋದು, ಯಾವ್ದನ್ನೇ ಆಗ್ಲಿ ವಿತೌಟ್ ಲೈಸೆನ್ಸ್ ನೀವು ಚಾಲನೆ ಮಾಡಬಾರ್ದು. ಒಂದು ಅದಾದ ನಂತರ ನೀವು ಶಾಲಾ ಮಕ್ಕಳಿದ್ದೀರಿ, ಏನ್ ಮಾಡ್ತೀರಿ, ಇಬ್ರು ಮೂವರು ಜೊತೆಗೆ ಮಾತಾಡ್ಕೊಂತ ಹಾರ್ನ್ ಮಾಡಿದ್ರು ಕೂಡ ಕೇಳ್ಸಲ್ಲ, ಅಷ್ಟು ನೀವು ಮಾತಿನಲ್ಲಿ ಮಗ್ನರಾಗಿರ್ತೀರಿ. ಬೈಕೋನೋ ಬಸ್ಸೋನೋ, ಬಸ್ಸೋನಾದ್ರೆ ಜೋರಾಗಿ ಹಾರ್ನ್ ಮಾಡ್ತಾನೆ, ಬೈಕೋನ ಯಾರೋ ನಿಧಾನಕ್ಕೆ ಹಾರ್ನ್ ಮಾಡಿದ್ರೆ ನಿಮ್ಗೆ ತಲೆಗೆ ಹೋಗೋದೇ ಇಲ್ಲ.
ಅವ್ರ ಗಾಡಿ ಕಂಟ್ರೋಲ್ ಮಾಡಕಂತ ನಿಮಗೆ ಗುದಿತಾನೆ. ಒಂದೇ ಸಲ ಜೀವ ಹೋದ್ರೆ ಏನೋ ಸರಿ ಹೋಗುತ್ತೆ, ಜೀವ ಹೋಗಿಲ್ಲದೆ ಕೈಯ ಕಾಲ ಮುರಿದೋದ್ರೆ ಬದುಕಿರೋ ಅಷ್ಟು ದಿವಸನೂ ನೀವು ಕಷ್ಟ ಪಡ್ಬೇಕಾ? ಆದ್ರಿಂದ ಕಡ್ಡಾಯವಾಗಿ ನೀವು ರಸ್ತೆ ಎಡಬದಿನಲ್ಲೇ ನಡಿಬೇಕು, ಫುಟ್ಪಾತ್ ಅಲ್ಲೇ ಸಂಚಾರ ಮಾಡಬೇಕು. ಅದ್ರ ಜೊತೆಗೆ ಸುಸ್ಥಿತಿಯಲ್ಲಿರುವಂತಹ ವಾಹನಗಳನ್ನ ಚಲಾಯಿಸ್ಬೇಕು. ಮತ್ತೆ ನೀವೇನಾದ್ರೂ ಡ್ರೈವಿಂಗ್ ಕಲಿಬೇಕು ಅಂತಂದ್ರೆ ಫಸ್ಟ್ ಫೀಲ್ಡ್ ಅಲ್ಲಿ ಡ್ರೈವಿಂಗ್ ನ ಕಲ್ತ್ಕೊಂಡು ಆ ನಂತರ ನೀವು ಇದನ್ ಮಾಡ್ಬೇಕು, ವಾಹನನ ಚಲಾಯಿಸ್ಬೇಕು. ಅದ್ರ ಜೊತೆಗೆ ನೀವು ಟ್ರಾಫಿಕ್ ಸಿಗ್ನಲ್ಸ್ ಗಳಲ್ಲಿ ಕೆಂಪು ದೀಪ, ಹಸಿರು ದೀಪ, ಹಳದಿ ದೀಪ ಹತ್ಕೊಳ್ಳೋದನ್ನ ನೋಡಿದಿರಿ ಅಲ್ವಾ? ನೋಡಿದಿರಾ ಇಲ್ವಾ? ಮತ್ತು ಸುಮ್ನೆ ಇದ್ರೆ ಕೆಂಪು ದೀಪ ಏನ್ ಹೇಳುತ್ತೆ? ಮಧುಗಿರಿ ತಾಲೂಕಿನ ದಂಡಿ ನದಿಬ್ಬದ ಪ್ರಾರ್ಥನಾ ಪಬ್ಲಿಕ್ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಮಧುಗಿರಿ ತಾಲೂಕು ದಂಡಿ ನದಿಬ್ಬದ ಪ್ರಾರ್ಥನಾ ಪಬ್ಲಿಕ್ ಶಾಲೆಯ ಶಾಲಾ ವಾರ್ಷಿಕೋತ್ಸವದ ಉದ್ಘಾಟನೆಯನ್ನು ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಎಂಎಸ್ವಿ ಜಯಪ್ರಕಾಶ್ ಹಾಗೂ ಹೊನ್ನೇಶ್, ದೊಡ್ಡೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀ ದೇವಮ್ಮ ಹಾಗೂ ಮುಖ್ಯ ಶಿಕ್ಷಕಿ ಪಿ ಲಕ್ಷ್ಮಮ್ಮ, ಸಾವಿತ್ರಮ್ಮ ಹಾಜರಿದ್ದರು. ಮತ್ತೆ ಆ ಮಕ್ಕಳಿಗೂ ಸಹ ಆ ಪರಮಪೂಜ್ಯರ ಗುರುಗಳು ಆ ಮಕ್ಕಳಲ್ಲೂ ಸಹ ಬರಲಿ ಅಂತಕ್ಕಂಥ ಕಾರಣಕ್ಕೆ ಪರಮಪೂಜ್ಯರ ಫೋಟೋ ಒಂದೇ ಆಗಿ ಯಾವುದೇ ಒಂದು ಬಲೂನ್ ವ್ಯವಸ್ಥೆ ಇಲ್ಲದೆ ಈ ಕಾರ್ಯಕ್ರಮವನ್ನು ಆಯೋಜಿಸ್ತೇವೆ. ಬಹುಶಃ ಮುಂದಿನ ದಿನಗಳಲ್ಲಿ ಮಕ್ಕಳೇ ಈ ದೇಶದ ಆಸ್ತಿ, ಆ ಮಕ್ಕಳನ್ನ ಬೆಳೆಸ್ತಕ್ಕಂಥ ಅವರಿಗೆ ಒಂದು ಒಳ್ಳೆಯ ಆಶೀರ್ವಾದವನ್ನು ಸಹ ಸಿಗಲಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾವು ಕೇವಲ ಭಾಷೆಗಳಲ್ಲೇ ಸೀಮಿತವಾಗಿದೆ. ಬಹುಶಃ ಮುಂದಿನ ಮಕ್ಕಳ ಚಟುವಟಿಕೆಗಳಿಗೆ ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕೆ ನಾನು ಸಹ ಅತಿ ಹೆಚ್ಚಿಗೆ ಮಾತಾಡ್ತಕ್ಕಂಥ ವ್ಯಕ್ತಿನೂ ಸಹ ಕಂಪನಿಯನ್ನು ಮಾತಾಡ್ತಾ ಇದ್ದೇನೆ. ದಯಮಾಡಿ ತಮ್ಮೆಲ್ಲರಿಗೂ ಒಂದು ಏನು ಕೊಟ್ಟಿದ್ದಾರೆ ಅದನ್ನು ಚೆಕ್ ಮಾಡಿದಾಗ ಮಕ್ಕಳ ಕಲಿಕೆ ಬೇರೆ ಕಡೆ ಡಿಸ್ಟರ್ಬ್ ಆಗೋದಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಟಿ ವಿ ಮಾಧ್ಯಮಗಳ ಒಂದು ಹಾವಳಿ ಹೆಚ್ಚಾಗಿರೋದ್ರಿಂದ ನಿಮ್ಮ ಮಕ್ಕಳು ಶಾಲೆಯಲ್ಲಿ ಕಲ್ತಿದ್ದು ಅಷ್ಟೇ ಆಗಬಾರ್ದು, ಮನೆಯಲ್ಲೂ ಕೂಡ ಹೆಚ್ಚಿನ ಅಭ್ಯಾಸ ಆಗಬೇಕು. ಅಷ್ಟೇ ಅಲ್ಲ, ನೀವು ಮಕ್ಕಳನ್ನ ಶಾಲೆ ಕಳಿಸಿದ್ದೀರಾ ಅಂದ್ರೆ ಮಕ್ಕಳ ಜವಾಬ್ದಾರಿ ಶಾಲೆ ಮೇಲೆ ಇರುತ್ತೆ. ಶಾಲೆಯಿಂದ ಮನೆಗೆ ಬರಬೇಕಾದ್ರೆ ಹೋಗ್ಬೇಕಾದ್ರೆ ಮಕ್ಕಳು ಹೋಗಿ ಬರುವ ಸಮಯದ ಜವಾಬ್ದಾರಿ ನಿಮ್ದಾಗಿರುತ್ತೆ. ಇತ್ತೀಚಿನ ಒಂದು ದಿನಗಳನ್ನ ನೋಡಿದಾಗ ಶಾಲೆಗಳಲ್ಲಿ ಅಥವಾ ಹೋಗಿ ಬರ್ತಕ್ಕಂಥ ಬಸ್ಗಳಿರ್ಬೋದು, ಆ ಒಂದು ಇದರಲ್ಲಿ ಮಕ್ಕಳ ಮೇಲೆ ಮಾನಸಿಕ ಒತ್ತಡ ಡಾನ್ಸ್ ಸ್ಟುಡಿಯೋವನ್ನು ನಗರದ ಪೊಲೀಸ್ ಠಾಣೆಯ ಪಿಎಸ್ಐ ಚೇತನ್ ಗೌಡರು ಉದ್ಘಾಟಿಸಿದರು. ಕ್ಲಾಪ್ ಮಾಡ ಎಲ್ಲರು. ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ, ಇದು ಜನಪರ ಧ್ವನಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ.